ಮನೆಯಲ್ಲಿ ಕಾರ್ಮಿಕರಿಗೆ ಕಿರುಕುಳ ನೀಡುತ್ತಾ ಇದ್ದಾರೆ ಅಂತ ಆರೋಪಿಸಿ ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ವೇರ್ಬೇಡಿಕೆ ವ್ಯಾಟ್ಸ್ ಕಾರ್ಖಾನೆ ಕಂಪನಿ ಎದುರು ಸಾವಿರಾರು ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ದಾರೆ ಬೇಡಿಕೆ ಸಾವಿರಾರು ಕುಟುಂಬಗಳಿಗೆ ಆಧಾರ ಆಗಿದೆ ಇನ್ನ ಏಕಾಏಕಿ ಈಗ ಕಾರ್ಮಿಕರನ್ನ ಕರ್ನಾಟಕದಿಂದ ಗುಜರಾತ್ಗೆ ವರ್ಗಾವಣೆ ಮಾಡಿದ್ದಾರೆ ಕಂಪನಿ ಕನ್ನಡಿಗರ ವಿರೋಧಿ ಕಾರ್ಮಿಕರನ್ನ ಒಕ್ಕಲೆಬ್ಬಿಸುವಂತ ಹುನ್ನಾರವನ್ನ ನಡೆಸಿದೆ ಹೀಗಾಗಿ ಕಾರ್ಖಾನೆ ಸ್ಥಳೀಯ ಕಾರ್ಮಿಕರ ಮೇಲೆ ನಿರಂತರ ಕಿರುಕುಳವನ್ನ ಕೂಡ ನೀಡ್ತಾ ಇದೆ ಅಂತ ಆರೋಪಿಸಿದ್ದಾರೆ ಈಗ ಏಕಾಏಕಿ ನೂರಾರು ಕಾರ್ಮಿಕರನ್ನ ವರ್ಗಾವಣೆ ಮಾಡಿರೋದನ್ನ ಖಂಡಿಸಿ ಜೋಡಳ್ಳಿ ರೈತರು ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸಿದ್ದಾರೆ ಅಲ್ಲದೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗುವವರೆಗೂ ಹೋರಾಟ ಬಿಡಲ್ಲ ಅಂತ ಕಾರ್ಮಿಕರು ಪಟ್ಟು ಹಿಡಿದಿದ್ದಾರೆ ಇಲ್ಲಿ ಅದಕ್ಕೆ ಕಾರ್ಮಿಕರ ಸಲುವಾಗಿ ಬಂದಿದ್ದೇವೆ ಅಂದ್ರೆ ಸುತ್ತಮುತ್ತ ಇರತಕ್ಕಂತ ಒಂದು 20 25 ಹಳ್ಳಿಗೆ ಎಲ್ಲರೂ ಇಲ್ಲಿ ಕೆಲಸಕ್ಕೆ ಬರ್ತಂತವರು ಗ್ರಾಮೀಣ ಪ್ರದೇಶದ್ದು ಮತ್ತು ಗ್ರಾಮೀಣ ಭಾಗದಿಂದ ಬಂದಂತ ಎಲ್ಲ ಯುವಕರು ಇಲ್ಲಿ ಕೆಲಸಕ್ಕೆ ಬರ್ತಾರೆ ಇವರ ಕೆಲಸಕ್ಕೆ ಇವರು ತಗದು ಬಿಟ್ರನ ಅವರ ಕುಟುಂಬ ಬೀದಿಗೆ ಬರ್ತೈತೆ ಅನ್ನೋ ಒಂದು ಉದ್ದೇಶಕ್ಕೆ ಇಟ್ಕೊಂಡು ಪ್ರತಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿರ್ತೀವಿ ಇವರು ಹೋರಾಟ ಎಲ್ಲಿವರೆಗೂ ಮಾಡ್ತಾರೆ ಅಲ್ಲಿವರೆಗೂ ನಮ್ಮ ಕಲಗಟಗಿ ತಾಲೂಕು ಹಾಗೂ ಸುತ್ತಮುತ್ತಲ ಗ್ರಾಮದ ಎಲ್ಲ ಗ್ರಾಮಸ್ಥರು ಇವರು ಬೆನ್ನೆಲುಬಾಗಿರ್ತೀವಿ ಅಂತೇಳಿ ನಾ ಈ ಮಾತಲ್ಲಿ ಹೇಳ್ತೀನಿ ಈಗ ಇಲ್ಲಿ ನಡೆದಂಥ ಒಂದು ಅಹೋರಾತ್ರಿ ಧರಣಿ ತಮಗೆಲ್ಲ ಗೊತ್ತಿದ್ದಂಗೆ ಬಿಡಿಕೆ ಅಂತೇಳಿ ಇದೊಂದು ಫ್ಯಾಕ್ಟ್ರಿ ಇದರ ಹಣೆ ಬಾರ ನಾವು ಭಾಳ ವರ್ಷದಿಂದ ಹುಡ್ಕೊತ ಬಂದೇವಿ ಇದು ಯಾವಾಗ ಹುಟ್ಟೈತಿ ಅವಾಗಿಂದ ಒಂದು ಸ್ವಲ್ಪ ದಿವಸ ಚಲೋ ಇರ್ತೈತಿ ಸ್ವಲ್ಪ ದಿವಸ ಇದೇ ಹಣೆ ಬರ ಆಗಿ ಕಾರ್ಮಿಕರಿಗೆ ಯಾವತ್ತೂ ಇವರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಕೊಟ್ಟಿಲ್ಲ ಅದು ಯಾವ ಮುಹೂರ್ತದಾಗ ಸ್ಥಾಪನೆ ಆಗೈತೋ ಅದು ನಮಗೆ ತಿಳಿಲಾರದಂಥ ಒಂದು ಸಂಗತಿ ಆಗೈತಿ ಪಾಪ ನೋಡ್ರಿ ಈಗ ಇಲ್ಲೇ ಒಂದು ಕೆಲಸ ಮಾಡಿರ್ತಾರೆ ಅವರು ಈಗ ಇಂಜಿನಿಯರ್ನ ಓದು ನಾವು ಅಲ್ಲಿ ಮಷಿನ್ ಮೇಲೆ ಹಚ್ಚಿದ್ರೆ ಆ ಕೆಲಸ ಮಾಡ್ತಾ ಇದ್ದ ಇಂಜಿನಿಯರ್ನ ಓದಿ ಪಾಠ ಮಾಡೋಕೆ ಹಚ್ಚಿದ್ರೆ ಅವ್ನು ಪಾಠ ಮಾಡೋಕೆ ಬರೋಲ್ಲ ಅದು ಈಗ ಅವ್ರು ಕಂಪ್ನಿ ಬಂದ್ ಮಾಡಿ ಕೆಲಸ ಬಿಡಿಸಿಬಿಟ್ರೆ ಅವ್ರಿಗೆ ಬೇರೆ ಕೆಲಸ ಬರೋಂಗಿಲ್ಲ ಅದು ಅವಾಗ ಏನು ಮಾಡಬೇಕು ಅವರು ಹೆಂಡರು ಮಕ್ಕಳಿಗೆ ರಕ್ಷಣೆ ಮಾಡೋದು ಕಷ್ಟ ಆಕೈತಿ ಅವ್ರನ್ನ ಹೋಗಲಿ ಬಟ್ ಅವ್ರಿಗೆ ಕೊಡಬೇಕು ನ್ಯಾಯ ಸಿಗಬೇಕಾದ ನ್ಯಾಯ ಕೊಟ್ಟು ಅವ್ರಿಗೆ ಕೊಡಬೇಕಾದ ಪರಿಹಾರ ಕೊಟ್ಟು ಅವ್ರು ಬಂದ್ ಮಾಡ್ಕೊಳ್ಳಿ ಸುಮ್ ಸುಮ್ಮನೆ ಕಂಪ್ನಿ ಬಂದ್ ಮಾಡೋದು ಎಲ್ಲೇ ಕುತ್ಕೊಂಡು ಯಾರಿಗಾರ ಒನ್ ಟು ಡಬಲ್ ಅವಾಗ ಏನಿತ್ತು ಇದ್ರ ಎಲಿವೇಷನ್ನು ಇವತ್ತೇನಾಗೈತಿ ಇದನ್ನು ಮಾಡಿಕೊಂಡು ಅವರು ಸಬ್ಸಿಡಿ ಹಣ ಹೊಡ್ಕೊಂಡು ತಮ್ಮ ಲಾಭ ಅಷ್ಟು ತಕ್ಕೊಂಡು ಹೋಗ್ತಾರೆ ಪಾಪ ಇವ್ರ ಗತಿ ಏನ್ರಿ ಅದಕ್ಕೆ ಇದಕ್ಕೆ ನಾವು ನ್ಯಾಯ ಸಿಗುಮಟನೂ ನಾವು ನಮ್ಮ ಇಡೀ ಎಂಟಾರ ನಮ್ಮ ಕಲಘಟಗಿ ತಾಲೂಕಿನಾಗ ಬಹುತೇಕ ಹಳ್ಳಿಗಳು ಇದಕ್ಕೆ ಬೆಂಬಲ ಸೂಚಿಸ್ಲಾಕೆ ರೆಡಿಯಾಗಿ ನಾವು ಮಾತಾಡಿಕೊಂಡು ಇವತ್ತು ನಾವು ಜೋಡಳ್ಳಿ ಗ್ರಾಮದಿಂದ ನಾವು ಇಲ್ಲಿ ಸುಮಾರು ಒಂದು 30-40 ಜನ ಬೈ